ಶಿವಶಕ್ತಿ ಅವ್ರ ಮನೆ ಅಂದ್ರೆ ಇದೆ ಏನ್ರಿ? ಹೌದ್ರಿ, ಏನು ಬೇಕಾಗಿತ್ತು ಸಾಹೇಬ್ರಿ? ಬರ್ಬೇಕಾದ ಬಾಕಿ ಬರುತ್ತೆ, ಅದಕ್ಕೆ ಬಂದಿದೆ. ಅಂದ್ರೆ ಸಾಹೇಬ್ರ ಏನು ಹೇಳ್ತೀರಿ? ಅಂದ್ರೆ ಏನ್ ಹೇಳೋದಂದ್ರೆ ನಿಮಗ ನಮ್ಮ ಡ್ರೆಸ್ ಕೈಯಲ್ಲಿ ಪುಸ್ತಕ ನೋಡಿದ್ರೆ ಗೊತ್ತಾಗಲ್ವಾ ನಿಮಗೆ? ನಾವು ಮಂಡಳದಾಗ ಹೊಸದಾಗಿ ಬಂದ ಹೊಸ ಕ್ಲಾರ್ಕ್ ಇದೀನಿ. ಹೌದಾ ಸಾಹೇಬ್ರ, ಪ್ರತಿ ವರ್ಷ ನಾನು ಹಪ್ತೆಯನ್ನ ಚೊಕ್ಕಟೆಯಾಗಿ ಇಟ್ಟಿದ್ದೇನೆ. ಇದರಲ್ಲಿ ಏನೋ ಮೋಸವಿದೆ ಸಾಹೇಬ್ರೆ. ನಮ್ಮ ಮೋಸ ಮಾಡಕ್ ನಾವೇನು ಪಂಚಾಯತಿ ಪಂಚಪ್ಪ ಅಲ್ಲ, ನಾನು ಶುದ್ಧ ಮುಸ್ಲಿಂ ಅದೀನಿ. ನೀವು ತುಂಬಾ ತಗೊಂಡಿರುವ ಹಣವನ್ನು ಎತ್ತಿ ಹಾಕೊಂಡು ತಂದೆ ಶ್ರೀ ಮಾರುತೇಶ್ವರ, ಎಂತ ಅಗ್ನಿ ಸಂಕಟದ ಪರೀಕ್ಷೆಯಲ್ಲಿ ನೂಕಿದೆಯೋ ತಂದೆ. ಪ್ರತಿ ವರ್ಷ ನಾನು ಹಪ್ತೆಯನ್ನ ಚೊಕ್ಕಟೆಯಾಗಿ ತುಂಬುತ್ತಾ ಬಂದರೂ ಕೂಡ ಮತ್ತೆ ತುಂಬಿರಂತ ಇಂಥ ನಾಮರ್ದರನ್ನ ನನ್ನ ಮನೆಗೆ ಕಳಿಸುವುದಿಲ್ಲ ತಂದೆ. ಏನು ಮಾಡಲಿ, ಎಷ್ಟು ಸಹಿಸಿಕೊಳ್ಳಲಿ? ಏನಾದ್ರು ಸ್ವಲ್ಪ ಚಕ್ರ ಬಂದಂಗಾಗಿದೆ. ಎಷ್ಟು ಸಹಿಸಿಕೊಳ್ಳಲಪ್ಪ ಈ ಸಂಸಾರದ ಭಾರವನ್ನು. ಬೆಳೆಯೆಲ್ಲ ಸತ್ತು ಹೋಗಿ ಹೊಟ್ಟಿ ಬಂದದರಲ್ಲಿ ಹೊಟ್ಟಿ ಪಾಡಿಗಿಟ್ಟ ಹಣವನ್ನು ಕೂಡ ಎಂತ ಕಟುಕರ ಸರ್ಕಾರ ವಶವಾಗಿದೆ. ಪಂಪ್ ಸೆಟ್ ಬಿಲ್, ಕರೆಂಟ್ ಬಿಲ್ ಕಟ್ಟಿದರೂ ಕೂಡ ಮತ್ತೆ ಕಟ್ಟಿರಂದ ಬಂದಿದೆ. ಎಷ್ಟಂತ ಸಹಿಸಿಕೊಳ್ಳಲಿ ಸಹೋದರ? ವಾರದ ಹಿಂದೆ ತುಂಬದ ಬಿಲ್ ಮತ್ತೆ ಬಂದಿದೆ ಎಂದಾಗ ಏನ್ರಿ ಮಾಡುದೀಗ? ಏನು ಮಾತನಾಡದಷ್ಟು ನಿರ್ಗತಿಕನಾಗಿದ್ದೇನೆ. ಒಮ್ಮೆ ನೋಡಿದರೆ ಸರ್ಕಾರವನ್ನು ಸುಟ್ಟು ಹಾಕಬೇಕೆಂದನಿಸುತ್ತಿದೆ, ಪ್ರಾಣ ತ್ಯಾಗ ಮಾಡಿ. ತಂದೆ ಮಾರುತೇಶ್ವರ, ಈ ರೈತನ ಪ್ರಾಣವನ್ನು ನಿನ್ನ ಕಣ್ಣೆದುರಿನಲ್ಲಿ ಹೋಗುತ್ತಿದೆ ಎಂದಾಗ ನೀನು ಅನ್ಯಾಯವಾಗಿ ಬಡ ರೈತನ ಪ್ರಾಣ ಹೀರುವುದು ನಿನಗೆ ಸರಿ ಕಾಣಿಸುತ್ತದೆ. ಕಟುಕರಿಗೆ ಹಣವನ್ನು ಕೊಟ್ಟು ಈ ರೈತನಿಗೆ ಕಣ್ಣೀರು ಕೊಟ್ಟರೆ ಈ ರೈತ ಈ ನಿನ್ನ ಮುಂದೆ ಎಂದು ಉದ್ಧಾರ ಆಗುವುದಲ್ಲಪ್ಪ ತಂದೆ. ಜೋಡೆತ್ತು ಕಟ್ಟಿ
ಜೋಡೆತ್ತು ಕಟ್ಟಿ ಬೆತ್ತಿ ಬೆಳೆದ ಈ ರೈತ ಇಂದು ನಿನ್ನು ಎದುರಿನಲ್ಲೇ ಮಣ್ಣಾಗುತ್ತಿದ್ದಾನೆ. ನೀನು ಕಣ್ತೆರೆದು ನೋಡು ಮಾರುತೇಶ. ಎಂತೂ ಸಹಿಸಿಕೊಳ್ಳಲಿ ಸಹೋದರ. ಬ್ರಹ್ಮ ಸೃಷ್ಟಿಸಿದ ಬ್ರಹ್ಮಾಂಡವನ್ನು 4 ವೇದಗಳಿಂದ ನಡೆಸುತ್ತಿದ್ದಾನೆ. ಅದನ್ನು ಸೋಮ ರಕ್ಕಸರೆಂಬ 4 ವೇದಗಳನ್ನು ಕೆತ್ತಿಕೊಂಡು ನುಗ್ಗಿ ನೀರಿನಲ್ಲಿ ಮುಳುಗಿದಂತೆ ಇಂಥ ಚಾಂಡಾಲರು ಈ ರೈತರ ಕೈ ಕಾಲುಗಳನ್ನು ಕತ್ತರಿಸಿಕೊಂಡು ಈ ಜಗತ್ತನ್ನೇ ಕತ್ತಲಾಗಿಸಿದ್ದಾರೆ. ಸಹೋದರ, ನಾನು ನಿನಗೆ ಏನೆಂದು ಉತ್ತರಿಸಲಿ? ಕೊಚ್ಚಿಕೊಂಡು ನೀರಿನಲ್ಲಿ ಮುಳುಗಿದ ಆ ಸೋಮ ರಾಕ್ಷಸನಿಗೆ ಹರಿನಾರಾಯಣ ಬಂದ ಅವತಾರ ತಾಳಿ ಆ ರಾಕ್ಷಸನ ಕೊಂದು ಮತ್ತೆ ಚಾಂಡಲರನ್ನು ಗಡಿದು ತನ್ನ ರೈತನೊಬ್ಬನೇ ನನ್ನಿನ್ನ ಸೋದರನೆಂದು ತಿಳಿಯೋಣ. ನನಗೆ ನಂಬಿಕೆ ಇದೆ ಸಹೋದರ. ನೀನು ಆಡಿದ ಮಾತು ಮಾಡಿ ತೋರಿಸುವ ಗಂಡ. ಯಮುನಾ, ನನ್ನ ತಮ್ಮನ ಕೈ ಹಿಡಿದು ಬಂದು ಪತಿ ಆಶ್ರಯದಲ್ಲಿ ಬೆಳೆದು ಈ ನಿಮ್ಮ ಪ್ರೀತಿಯ ಚರಿತ್ರೆ ಈ ಭಾರತದ ಭೂಪಟದಲ್ಲಿ ಅಚ್ಚಳಿಯದೆ ಉಳಿದು ಹೋಗಲಿ. ನೀವಿಬ್ಬರು ಬಾಳ ಹಬ್ಬಿ